ಇಲ್ಲಿ ವಿಕ್ರಮ ಮೆಚ್ಚಿದೆ ನಿನ್ನೆಯ ಭಕ್ತಿಯ ಕಂದ, ನಿನಗೇನು ವರಬೇಕು ಕೇಳಿಕೋ ಎಂಬುದಾಗಿ ಹೇಳಿದಾಗ ಯಾವ ರಾಜನಾದಂತಹ ವಿಕ್ರಮ ಮಹಾರಾಜನಾದ್ರೀ ಪರಮಾತ್ಮ ದರ್ಶನ ಭಾಗ್ಯವನ್ನ ತೋರಿದೆಯಾ ಹೇ ಶಿನೇಶ್ಚರ? ಒಂದು ಕೂಡಿದ ಸಭೆಯಲ್ಲಿ ಪಂತವನ್ನ ಮಾಡಿ ಅದೃಶ್ಯರಾಗಿ ಹೊರಟವರು ಎನ್ನ ದೇಶ ಕೋಶ ಸಕಲ ಸಾಮ್ರಾಜ್ಯವನ್ನೇ ಕಳೆದುಕೊಂಡು ಕಾಡು ಮೇಡುಗಳಲ್ಲಿ ಹರಿಯುತ್ತ ತಿನ್ನಲಾದರೂ ಅನ್ನವಿಲ್ಲದೆ ಒದೆಯಲಾದರೂ ವಸ್ತ್ರವಿಲ್ಲದೆ ಕಳ್ಳವೆಂಬ ಪತ್ತವನ್ನು ಕಟ್ಟಿ ಕೈಕಾಲುಗಳನ್ನು ಕಳಿಸಿ ಇಂದಿನ ದಿವಸ ಈ ಪದ್ಮಾವತಿಯ ಮಂದಿರದಲ್ಲಿ ಪ್ರತ್ಯಕ್ಷನಾಗಿರುವ ಯಾ ಪರಮಾತ್ಮ, ಕೊಡುವುದಾದರೆ ಕೊಡುವಂತೂ ವರವ ಸ್ವಾಮಿ, ಏನಪ್ಪ ಅವರ ನಿಶ್ಚಯದಿಂದಲಿ ಕೊಟ್ಟ ದರ್ಶನ ಕಷ್ಟ ಕಾಲದೊಳೆಂದಿಗೂ ನಿಶ್ಚಯದಿಂದಲಿ ಕೊಟ್ಟ ದರ್ಶನ ಕಷ್ಟ ಕಾಲದೊಳೆಂದಿಗೂ ಬೇಡಿಕೊಂಬೆನು ನಿಮ್ಮ ಪಾದವ ಕೊಡುವ ಬೇಡವ ಜಗದುಳು ಕೊಡುವ ಬೇಡವ ಜಗದುಳು ಎಷ್ಟಲಿಂದಲೇ ಕೊಟ್ಟ ದರ್ಶನ ಕಷ್ಟ ಕಾಲದೊಳೆಂದಿಗೂ ಬೇಡಿಕೊಂಬೆನು ನಿಮ್ಮ ಪಾದವ ಜಗದುಳು ಕೊಟ್ಟ ದರ್ಶನ ಕಾಲದೊಳೆಂದಿಗೂ ದೇವಾ ಕೊಡುವುದಾದರೆ ಕೊಡುವಂದು ವರವ ಸ್ವಾಮಿ, ಏನಪ್ಪ ಅವರ ನನಗೆ ಕೊಟ್ಟಂತಹ ಕಷ್ಟವನ್ನ ಮತ್ತೆ ಯಾರಿಗೂ ಈ ಭೂಲೋಕದಲ್ಲಿ ಕೊಡಬೇಡ ತಂದೆ, ನನಗೆ ಕೊಟ್ಟಂತಹ ಕಷ್ಟವನ್ನು ಮತ್ತೆ ಬೇರಾರಿಗೂ ಕೊಡಬೇಡ ಎಂಬುದಾಗಿ ಹೇಳಿದಾಗ ಪರಮಾತ್ಮರಾದ್ರೆ ಹೇಳ್ತೀನಿ ಲೇ ವಿಕ್ರಮ, ನಿನಗೆ ಕೊಟ್ಟಂತಹ ಕಷ್ಟವನ್ನೇ ದೊಡ್ಡ ಕಷ್ಟವೆಂಬುದಾಗಿ ಭಾವಿಸಬೇಡ ಕಣಿಯ. ಹಿಂದೆ ನಳ, ನಳಂದ, ಹರಿಶ್ಚಂದ್ರ, ಮಹಂದಾತ, ಪೂರ್ವ ಚಕ್ರವರ್ತಿ ಇವರಿಗೆ ಕೊಟ್ಟಿರತಕ್ಕಂತಹ ಕಷ್ಟದಲ್ಲಿ ಒಂದು ಹಿಳ್ಳಿನ ಮನೆಯಷ್ಟೇ ಆಗಲಿ, ಸಾಸಿವೆ ತುಣುಕಿನಷ್ಟೇ ಆಗಲಿ ನಿನಗೆ ಕಷ್ಟವನ್ನು ಕೊಟ್ಟಿಲ್ಲ. ಅದು ಅಲ್ಲದೆ ನನಗೆ ವಿದ್ಯೆಯನ್ನು ಹೇಳಿಕೊಟ್ಟಂತಹ ವಿದ್ಯಾ ಗುರುಗಳಿಗೂ ಕೂಡ ನಾನು ಬಿಟ್ಟವನಲ್ಲ, ನನ್ನ ತಂದೆ ತಾಯಿಗಳಿಗೂ ಕೂಡ ನಾನು ಬಿಟ್ಟವನಲ್ಲ. ಅವರಿಗೆ ಕೊಟ್ಟಿರ್ತಕ್ಕಂತಹ ಕಷ್ಟದಲ್ಲಿ ಎಲ್ಲಿನ ಮನೆಯಷ್ಟೇ ಆಗಲಿ ಸಾಸಿವೆ ತುಣುಕಿನಷ್ಟೇ ಆಗಲಿ ನಿನಗೆ ಕಷ್ಟವನ್ನು ಕೊಟ್ಟಿಲ್ಲ. ಅದು ಅಲ್ಲದೆ ನೀನಾದ್ರೂ ನಿನ್ನ ಇದಕ್ಕೋಸ್ಕರವಾಗಿ ಕೇಳದೆ, ನಿನ್ನಿಂದ ದೂರವಾದಂತಹ ನಿನ್ನೆ ಕೈಕಾಲುಗಳನ್ನ ಕೇಳದೆ, ನಿನ್ನ ದೇಶ ಕೋಶ ಸಕಲ ಸಾಮ್ರಾಜ್ಯವನ್ನ ಕೇಳದೆ ಪರರ ಇದಕ್ಕೋಸ್ಕರವಾಗಿ ಕೇಳಿದೀಯ. ಆದ್ದರಿಂದ ನನ್ನ ಆಶೀರ್ವಾದದಿಂದ ನಿನ್ನಯ ಕೈಕಾಲುಗಳಾದ್ರೂ ಬರಲಿ ಎಂಬುದಾಗಿ ಹೇಳಿ ಪರಮಾತ್ಮನಾದರೂ ಆತನಿಗೆ ಆಶೀರ್ವಾದವನ್ನು ಮಾಡಿದ್ದಾನೆ. ಆಗ ರಾಜನಾದಂತಹ ವಿಕ್ರಮ ಮಹಾರಾಜನಿಗೆ ಕೈಕಾಲುಗಳಾದ್ರೂ ಬಂದಿದೆ. ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ ನಿನ್ನಿಂದ ದೂರವಾದಂತಹ ನಿನ್ನ ರಾಜ ಉಡುಪುಗಳಾದ್ರೂ ಬರಲಿ ಎಂಬುದಾಗಿ ಹೇಳಿ ಮತ್ತೊಮ್ಮೆ ಪರಮಾತ್ಮನಾದರೂ ಆಶೀರ್ವಾದವನ್ನು ಮಾಡಿದಂತಹ ಸಂದರ್ಭದಲ್ಲಿ ಆತ ರಾಜ ಉಡುಪುಗಳಾದ್ರೂ ಬಂದಿದೆ. ಅಯ್ಯ ವಿಕ್ರಮ, ನೀನಾದ್ರೂ ಕೂಡ ನಿನ್ನ ರಾಜ್ಯಕ್ಕೆ ಹೋಗಿ ನೂರಾರು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡುತ್ತಾ ನನ್ನ ಹೆಸರಿನಲ್ಲಿ ಅನ್ನದಾನ, ವಸ್ತ್ರದಾನ, ಭೂದಾನ, ಗೋದಾನಗಳನ್ನು ಮಾಡುತ್ತಾ ನೀನಾದ್ರೂ ಕೂಡ ನೂರಾರು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡು ಎಂಬುದಾಗಿ ಹೇಳಿ ಆ ಪರಮಾತ್ಮನಾದಂತಹ ಶನಿದೇವರಾದ ವಿಕ್ರಮ ಮಹಾರಾಜನಿಗೆ ಆಶೀರ್ವಾದವನ್ನು ಮಾಡಿ ಹತ್ತನೇ ಅದೃಶ್ಯರಾಗಿದ್ದಾರೆ. ಆ ಭಗವಂತನಾದರೂ ಆಶೀರ್ವಾದವನ್ನು ಮಾಡಿ ಅದೃಶ್ಯರಾಗಿ ಹೋಗಿದ್ದಾರೆ. ಈ ಕಡೆ ಮೂರ್ಛಿತಲಾಗಿ ಬಿದ್ದಿದ್ದಂತಹ
ಪದ್ಮಾವತಿಯಾದ ಹೆಚ್ಚುಗಳಾಗಿದ್ದಾಳೆ ಸ್ವಾಮಿ. ಇಲ್ಲಿಗೆ ಕೆಳಗಳಿಗೆ ಮುಂಚಿತವಾಗಿ ನಿಮ್ಮಯ್ಯ ಕೈಕಾಲುಗಳಾದ್ರೂ ಇರಲಿಲ್ಲವಲ್ಲ, ಇಲ್ಲಿ ನಿಮ್ಮಯ್ಯ ಕೈಕಾಲುಗಳಾದ್ರೂ ಬಂದಂತಹ ಬಗೆ ಹೇಗೆ ಎಂಬುದಾಗಿ ಹೇಳಿದಾಗ ವಿಕ್ರಮರಾಜನಾದ್ರೂ ಹೇಳ್ತೀರಿ ಅಮ್ಮ, ಆ ಭಗವಂತನಿಂದ ದೂರವಾದಂತಹ ಈ ನನ್ನ ಕೈಕಾಲುಗಳಾದ್ರೂ ಪುನಃ ಆ ಭಗವಂತನಿಂದಲೇ ಬಂದಿದೆ ಎಂಬುದಾಗಿ ಹೇಳಿದಾಗ ಏನು ಅಂತಹ ಅಸತ್ಯಾವಂತರಿ ನೀವು ಎಂಬುದಾಗಿ ಹೇಳಿದಾಗ, ಹೌದು ಅಮ್ಮ ಅಂತ ಅಸತ್ಯಾವಂತರಿ ಸರಿ ಎಂಬುದಾಗಿ ಹೇಳೋಣ. ಅದೇ ಸಮಯಕ್ಕೆ ಪದ್ಮಾವತಿಯ ತಂದೆಯಾದಂತಹ ಚಂದ್ರಸೇನ ರಾಜರಾದ್ರೂ ಕೂಡ ಬಂದಿದ್ದಾರೆ ಅಮ್ಮ. ಪರಪುರುಷನ ಜೊತೆಯಲ್ಲಿ ಎಂದಿಗೂ ಕೂಡ ಕಾಲವನ್ನು ಕಳೆಯುವುದಿಲ್ಲ ಎಂಬುದಾಗಿ ಹೇಳಿ, ಈಗ ಪರಪುರುಷನ ಜೊತೆಯಲ್ಲಿ ಕಾಲವನ್ನು ಕಳೀತಾ ಇದ್ದಿಲ್ಲಮ್ಮ ಎಂಬುದಾಗಿ ಹೇಳಿದಾಗ, ಪದ್ಮಾವತಿಯಾದ ಹೇಳ್ತೀನಿ ಅಪ್ಪಾಜಿ, ಇವರನ್ನು ಯಾರೆಂಬುದಾಗಿ ತಿಳಿದಿರುವಿರಿ? ಕಳ್ಳ ನಿಮ್ಮ ಪಟ್ಟವನ್ನು ಒತ್ತಿ ಕೈಕಾಲುಗಳನ್ನು ಕತ್ತರಿಸಿದಂತಹ ತಸ್ಕರನಲ್ಲಿ ಇದ್ದ ಏನು ಕೈಕಾಲುಗಳನ್ನು ಕತ್ತರಿಸಿದಂತಹ ತಸ್ಕರನೇ ಇದ್ದ, ಹೌದು ಅಪ್ಪಾಜಿ. ಆಗಿದ್ದಂತಹ ಪಕ್ಷದಲ್ಲಿ ಈತನಿಗೆ ಕೈಕಾಲುಗಳಾದ್ರೂ ಬಂದಂತಹ ಬಗೆ ಹೇಗೆ ಎಂಬುದಾಗಿ ಹೇಳಿದಾಗ ಮತ್ತೊಮ್ಮೆ ವಿಕ್ರಮ ಮಹಾರಾಜ, ಅಪ್ಪ ಆ ಭಗವಂತನಿಂದ ದೂರವಾದಂತಹ ಈ ನನ್ನ ಕೈಕಾಲುಗಳಾದ್ರೂ ಪುನಃ ಭಗವಂತನಿಂದಲೇ ಬಂದಿವೆ ಎಂಬುದಾಗಿ ಹೇಳಿದಾಗ, ಅಂತಹ ಸತ್ಯವಂತಿನಿ ಆಗಿದ್ದಲ್ಲಿ ಇಲ್ಲಿ ನಂದಾ ಶೆಟ್ಟರ ಮಗಳ ಮುತ್ತಿನ ಹಾರವನ್ನು ಕೊಡುವನಾಗು ಎಂಬುದಾಗಿ ಹೇಳಿದಾಗ, ಮತ್ತೊಮ್ಮೆ ಹಾ ವಿಕ್ರಮ ಮಹಾರಾಜ, ಈ ಶನೇಶ್ವರ ನಂದಾ ಶೆಟ್ಟರ ಮಗಳ ಮುತ್ತಿನ ಹಾರವನ್ನ ದಯಪಾಲಿಸು ಎಂಬುದಾಗಿ ಹೇಳಿ ಮತ್ತೊಮ್ಮೆ ಯಾವ ರೀತಿಯಾಗಿ ಬೇಡ್ಕೊಳ್ತಾ ಇದ್ದನಪ್ಪ. ಮುತ್ತಿನ ಹಾರವ ಕರುಣಿಸೋ ದೇವ, ಕರುಣಯ ತೋರ ಶನಿ ರಾಜ, ಕರುಣಯ ತೋರ ಶನಿ ರಾಜ, ಓಹ ದಯಾಮಯ ಶನಿ ದೇವ, ಓಹ ದಯಾಮಯ ಶನಿ ದೇವ, ಸಭೆಯೊಳು ನಿನ್ನನ್ನು ಜರಿದೋ, ಬಿದ್ದ ಸಭೆಯೊಳು ನಿನ್ನನ್ನು ಜರಿದೋ, ಮಾಡಿದ್ದೆ ನಾನು ಅಪಮಾನ, ಮಾಡಿದ್ದೆ ನಾನು ಅಪಮಾನ, ಓಹ ದಯಾಮಯ ಶನಿ ದೇವ, ಭಗವಂತನನ್ನು ಬೇಡಿಕೊಳ್ಳೋಣ. ಪುಟದ ಮೇಲೆ ಬರೆದಿರ್ತಕ್ಕಂತಹ ಹಂಸ ಪಕ್ಷಿ ಆದ ಜೀವ ಕಳೆಯನ್ನ ಹೊಂದಿ ಬರ್ರನೆ ಹಾರಿ ಬಂದು ಮುತ್ತಿನ ಹಾರವನ್ನು ಉಗುಳಿ ಆಗಿ ದೃಶ್ಯವಾಗಿ ಹೋಗಿದೆ. ಪದ್ಮಾವತಿಯಾದ್ರೂ ಹೊರೋಡಿ ಬಂದಿದ್ದಾಳೆ, ಆ ವಿಕ್ರಮನ ಪಾದವನ್ನ ಬಾಚಿ ತಬ್ಬಿಕೊಂಡಿದ್ದಾಳೆ ಸ್ವಾಮಿ, ನೀವಾದ್ರೂ ನನ್ನ ಲಗ್ನವನ್ನು ಮಾಡಿಕೊಳ್ಳಿ ಎಂಬುದಾಗಿ ಹೇಳಿದಾಗ ಭಗವಂತನಾದಂತಹ ಶ್ರೀದೇವರಾದ್ರೂ ಗಗನ ಮಾರ್ಗದಲ್ಲಿ, ವಿಕ್ರಮ ನೀನಾದ್ರೂ ಕೂಡ ಪದ್ಮಾವತಿಯನ್ನು ಲಗ್ನವಾಗಲೇಬೇಕೆಂಬುದಾಗಿ ಹೇಳಿದಾಗ ಅದೇ ಸಮಯಕ್ಕೆ ಹಾಲೋಲಿಗೆ ಕೂಡ ಹೊರೋಡಿ ಬಂದಿದ್ದಾಳೆ ಸ್ವಾಮಿ. ಪದ್ಮಾವತಿನ ಲಗ್ನವಾದ ಮೇಲೆ ನನ್ನನ್ನು ಕೂಡ ಲಗ್ನವಾಗಲೇಬೇಕೆಂಬುದಾಗಿ ಹೇಳಿದಾಗ ವಿಕ್ರಮರಾಜನಾದ್ರೆ ಹೇಳ್ತೀನಮ್ಮ, ಅದೆಂದಿಗೂ ಕೂಡ ಸಾಧ್ಯವಿಲ್ಲ ತಾಯಿ. ಎಷ್ಟೇ ಹೇಳಿದಾಗ್ಯೂ ಎಷ್ಟೇ ಕೇಳಿದಾಗ್ಯೂ ಕೂಡ ಕಳ್ಳ ನಿಂಬ ಪಟ್ಟವನ್ನ ವಹಿಸಿ ನನ್ನ ಕೈ ಕಾಲುಗಳನ್ನು ಕತ್ತರಿಸುವಂತೆ ಮಾಡಿದೆ, ಆದ್ದರಿಂದ ನಾನು ನಿನ್ನ ಲಗ್ನವನ್ನು ಮಾಡಿಕೊಳ್ಳುವುದಿಲ್ಲ ಎಂಬುದಾಗಿ ಹೇಳಿದಾಗ ಮತ್ತೊಮ್ಮೆ ಗಗನ ಮಾರ್ಗದಲ್ಲಿ ಯಾವ ಪರಮಾತ್ಮನಾದರೂ ಕೂಡ ಇಳೆಯೇ ವಿಕ್ರಮ, ಪದ್ಮಾವತಿಯ ಲಗ್ನವಾದ ಮೇಲೆ ಆಲೋಕಿಯನ್ನು ಕೂಡ ಲಗ್ನವಾಗಲೇಬೇಕೆಂಬುದಾಗಿ ಹೇಳಿದಾಗ ಪರಮಾತ್ಮನ ಆಜ್ಞೆಯಂತೆ ಪದ್ಮಾವತಿಯನ್ನ ಹಾಲೋಲಿಕಿನ ಯಜ್ಞವನ್ನು ಮಾಡಿಕೊಂಡು
ಅಲ್ಲಿ ಕೆಲ ದಿನಗಳ ಕಾಲ ಕಾಲವನ್ನು ಕಳೆದು ಯಾವ ರಾಜನಾದಂತಹ ವಿಕ್ರಮ ಮಹಾರಾಜ ತನ್ನ ರಾಜ್ಯಕ್ಕೆ ಹೋಗಿ ಉಜ್ಜಯಿನಿ ಪಟ್ಟಣಕ್ಕೆ ಹೋಗಿ ಭಗವಂತನ ಹೆಸರಿನಲ್ಲಿ ಗುಡಿ ಗೋಪುರಗಳನ್ನು ಕಟ್ಟಿಸಿ ಆತನ ಹೆಸರಿನಲ್ಲಿ ಅನ್ನದಾನ ವಸ್ತ್ರದಾನ ಭೂದಾನ ಗೋದಾನಗಳಾಗುವಂತೆ ಏರ್ಪಾಟು ಮಾಡಿ ನೂರಾರು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿದಂತಹ ಈ ರಾಜ ವಿಕ್ರಮ ಕಥಾಮೃತವಾದರೂ ಇಲ್ಲಿಗೆ ಸಮಾಪ್ತಗೊಂಡಿದೆ. ಯಾವ ಈ ರಾಜ ವಿಕ್ರಮ ಕಥಾಮೃತವನ್ನ ಹಿಂದೆ ಚೋಳ ದೇಶದ ಅರ್ಧನಾದಂತಹ ಸತ್ಯ ಚೋಳ ರಾಜನಾದರೂ ಕೂಡ ಬೆನ್ನುಪಣಿ ಗಾಯದ ಉರಿಬಾಧೆಯನ್ನು ಸಹಿಸಲಾಗದೆ ಕಾಡಿನೊಳಗೆ ಕಷ್ಟ ಕಾರ್ಪುಣ್ಯವನ್ನು ಪಟ್ಟಾರತಕ್ಕಂತಹ ಸಂದರ್ಭದಲ್ಲಿ ನಾರದ ಮಹಾತ್ಮರಾದರೂ ಕೂಡ ಆ ವಿಕ್ರಮನ ಕಥಾಮೃತವನ್ನು ಹೇಳಿದ್ದಾರೆ. ಈ ಕಥೆಯನ್ನ ಕೇಳಿದಂತಹ ಸತ್ಯ ಚೋಳ ಮಹಾರಾಜನಿಗೂ ಕೂಡ ಆತನ ಬೆನ್ನಿನಲ್ಲಿ ಬೆನ್ನುಪಣಿ ಗಾಯವಾದ ವಾಸಿಯಾಗಿದೆ ಅಂತೆ. ಆತನು ಕೂಡ ತನ್ನ ರಾಜ್ಯಕ್ಕೆ ಹೋಗಿ ಭಗವಂತನ ಹೆಸರಿನಲ್ಲಿ ಗುಡಿಗೋಪುರಗಳನ್ನು ಕಟ್ಟಿಸಿ ಅನ್ನದಾನ ವಸ್ತ್ರದಾನ ಭೂದಾನ ಗೋದಾನಗಳಾಗುವಂತೆ ಏರ್ಪಾಟು ಮಾಡಿ ರಾಜ್ಯಭಾರವನ್ನು ಮಾಡಿದಂತಹ ಯಾವ ಈ ರಾಜ ವಿಕ್ರಮ ಕಥಾಮೃತವಾದರೂ ಇಲ್ಲಿಗೆ ಸಮಾಪ್ತಿಗೊಂಡಿದೆ. ಈ ರಾಜ ವಿಕ್ರಮನ ಕಥಾಮೃತವನ್ನ ಹೇಳುವಂತಹ ಸಂದರ್ಭದಲ್ಲಿ ನನ್ನ ಬಾಯಿಯಲ್ಲಿ ಯಾವುದೇ ತಪ್ಪು ತುದುಡುಗಳು ಬಂದಾಗಿ ಕೂಡ ಈ ನಮ್ಮ ವಾದ್ಯವೃಂದದವರ ತಾಳ ಮೇಳಗಳಲ್ಲಿ ಹೆಚ್ಚಿ ಕಡಿಮೆ ಆದಾಗಿ ಕೂಡ ತಪ್ಪು ಮಾಡಿದಂತಹ ತಮ್ಮ ಮಕ್ಕಳನ್ನ ಯಾವ ರೀತಿಯಾಗಿ ಮನ್ನಿಸುತ್ತೀರೋ ಅದೇ ರೀತಿಯಾಗಿ ಮನ್ನಿಸಬೇಕೆಂದು ತಮ್ಮ ಹಡಿದಾವರಿಗಳಲ್ಲಿ ಬೇಡಿಕೊಳ್ಳುತ್ತಾ ಆ ಭಗವಂತ ಭಾರ್ಗವ ಶನಿದೇವರ ಒಂದು ಆಶೀರ್ವಾದಕ್ಕೆ ಆತನ ಒಂದು ಕೃಪಾ ಕಟಾಕ್ಷಕ್ಕೆ ನಾವಾದರೂ ಕೂಡ ಪಾತ್ರರಾಗುತ್ತಾ ಆ ಭಗವಂತ ಭಾರ್ಗವ ಶನಿದೇವರ ಒಂದು ಪಾದ ಕಮಲಗಳಿಗೆ ಮಂಗಳವನ್ನು ಪಾಡೋಣ.